ನಮಸ್ತೆ ಎಲ್ಲರಿಗೂ. ಬಾಯಿ ಹುಣ್ಣು ಯಾರಿಗೆಲ್ಲ ಉಂಟು ಅವರು ಈ ಜ್ಯೂಸನ್ನು ಮಾಡಿಕೊಡ್ರಿ, ಬೇಗ ಕಮ್ಮಿ ಆಗ್ತದೆ. ಯಾಕೆಂದರೆ ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೇನೆ. ಇದು ಹೆಸರುಕಾಳು ಮೊಳಕೆ ಬಂದಿದೆ. ಮೊಳಕೆ ಬಂದ ಹೆಸರುಕಾಳೆ ಆಗಬೇಕು ಅಂತಿಲ್ಲ. ನೀರಲ್ಲಿ ಹಾಕಿಟ್ಟು ಅದು ನಮಗೆ ಗ್ರೈಂಡ್ ಮಾಡಲಿಕ್ಕೆ ಆಗುವಷ್ಟು ಮೆತ್ತಗಾಗಿರಬೇಕು. ಇದು ನಾನು ಏಲಕ್ಕಿ ಹುಡಿ ಮಾಡಿಟ್ಕೊಂಡಿದ್ದೆ, ಆಗ ಅದೇ ಜಾರಿಗೆ ಹಾಕಿದ್ದೇನೆ. ಜ್ಯೂಸ್ ಮಾಡಲಿಕ್ಕೆ ಕೋಲ್ಡ್ ನೀರು ಹಾಕುವಾಗಿಲ್ಲ, ಕೋಲ್ಡ್ ಹಾಕಬಾರ್ದು. ಬಾಯಿ ಹುಣ್ಣಿದ್ರೆ ಕೋಲ್ಡ್ ನೀರು ಕುಡಿದ್ರೆ ಜಾಸ್ತಿ ಆಗ್ತದೆ, ಯಾಕಂದರೆ ಕೋಲ್ಡ್ ನೀರು ಉಷ್ಣ ಅಲ್ವಾ. ಹಾಗೆ ಇದಿಲ್ಲಿ ನಾನು ಸಣ್ಣ ಜಾರಿಗೆ ಹಾಕಿಕೊಂಡದ್ದು ಯಾಕಂದರೆ ಇದು ನೈಸ್ ಆಗಬೇಕು, ಇಲ್ಲದಿದ್ದರೆ ಬಾಯಿಗೆ ತಿನ್ನಲಿಕ್ಕೆ ಅದಷ್ಟು ಒಳ್ಳೆಯದಾಗೋದಿಲ್ಲ. ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನಾನು. ಇಲ್ಲಿ ಒಂದು 4 ಸ್ಪೂನ್ ಆಗುವಷ್ಟು ನಾನು ಹೆಸರುಕಾಳು ಹಾಕಿಕೊಂಡಿದ್ದೇನೆ. ಈ ಹೆಸರುಕಾಳು ನಿನ್ನೆ ರಾತ್ರಿ ನಾನು ನೆನೆಯಲಿಕ್ಕೆ ಹಾಕಿಟ್ಟಿದ್ದೆ, ಹಾಗೆ ಬೆಳಿಗ್ಗೆ ಸ್ವಲ್ಪ ತೆಗೆದು ಪದಾರ್ಥ ಮಾಡಿದೆ. ಮತ್ತೆಂತ ಉಳಿತಲ್ಲ ನೋಡಿ, ಹಾಗೆ ಇಟ್ಟಿದ್ದೆ ನೀರು ತೆಗೆದು, ಅದು ಅಲ್ಲಿಗೆ ಮೊಳಕೆ ಬಂತು. ಮೊಳಕೆ ಬಂದರೆ ಒಳ್ಳೆಯದೇ, ಆದರೆ ನಾವು ಜ್ಯೂಸ್ ಮಾಡುವಾಗ ಮೊಳಕೆ ಬರಬೇಕು ಅಂತೇನಿಲ್ಲ. ಹೇಗೆ ಮಾಡೋದಂತ ನಾನು ತೋರಿಸ್ತೇನೆ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ, ಒಂದು 2 ಸ್ಪೂನ್ ಆಗುವಷ್ಟು ನೀರು ಹಾಕೋದು, ಯಾಕಂದರೆ ಚಂದ ನೈಸ್ ಆಗಲಿಕ್ಕೋಸ್ಕರ. ಹಾಗೆ ಒಂಚೂರು ಏಲಕ್ಕಿ ಹುಡಿ ಹಾಕ್ತಿದ್ದೇನೆ. ಏಲಕ್ಕಿ ಏನು ಕಂಪಲ್ಸರಿ ಅಲ್ಲ, ಬೇಕಿದ್ರೆ ಹಾಕಿ ಕೊಡ್ಬೋದು. ಹಾಕಿದರೆ ಒಂದು ಜ್ಯೂಸಿನಾಗೆ ಕುಡಿಲಿಕ್ಕೆ ಒಳ್ಳೆಯದಾಗ್ತದೆ, ಇಲ್ಲದಿದ್ದರೆ ಇದು ಹೆಸರುಕಾಳು ಒಂಥರ ಹಸಿ ಹಸಿ ಬರ್ತದೆ. ಬೇಕಿದ್ರೆ ಊರ ದನದ ಹಾಲು ಇದ್ದರೆ ಹಾಕಿಕೊಳ್ಬೋದು. ಗ್ರೈಂಡ್ ಮಾಡ್ತೇನೆ ನಾನು ನೋಡಿ. ಈಗ ಜ್ಯೂಸ್ ರೆಡಿಯಾಗಿದೆ, ಅಂದರೆ ತಿಕ್ಕ ಪೇಸ್ಟ್ ಆಗಿ ಬಂದಿದೆ, ನೈಸ್ ಆಗಿದೆ. ಇದು ಸೋಸಿಕೊಳ್ಬೇಕು ಅಂತೆಲ್ಲ ಏನಿಲ್ಲ. ಇದಕ್ಕೆ ನಾವು ಬೆಲ್ಲ ಹಾಕಬೇಕು, ಸಕ್ಕರೆ ಹಾಕುವಾಗಿಲ್ಲ, ಸಕ್ಕರೆ ಹಾಕಲೇಬಾರ್ದು, ಬೆಲ್ಲ ಹಾಕಿ ಮಾಡಬೇಕು. ನನಗೆ ತುಂಬ ಟೈಮಿಂದ ಬಾಯಿ ಹುಣ್ಣಾಗ್ತಾ ಇತ್ತು, ಎಂತ ಮಾಡಿದರೂ ಕಡಿಮೆ ಆಗ್ತಿರಲಿಲ್ಲ. ನಾನು ಬಿ ಕಾಂಪ್ಲೆಕ್ಸ್ ಮಾತ್ರ ಎಲ್ಲ ತಗೊಳ್ಳಿಲ್ಲ, ತ್ರಿಫಲ ಚೂರ್ಣ ಎಲ್ಲ ತಿಂತಾ ಇದ್ದೆ. ಹಾಗೆ ಮತ್ತೆ ಎಂತ ಕೊಟ್ಟೆ ಮುಳ್ಳಿದ್ದು ಕಷಾಯ ಮಾಡಿ ಕುಡಿತಾ ಇದ್ದೆ. ಅದೆಲ್ಲ ಎಂತ ಮಾಡಿದರೂ ಕಡಿಮೆ ಆಗ್ತಿರಲಿಲ್ಲ. ಕುಚ್ಚಿಲನ್ನ ಊಟ ಮಾಡಿ ಮಾಡಿ ನೆಕ್ಸ್ಟ್ ಯಾವಾಗಾದ್ರೂ ಒಂದು ದಿವಸ ಬೆಳ್ತಿಗೆ ಊಟ ಮಾಡಿದರೆ, ಅಥವಾ ಮನೆಯಲ್ಲಿ ಊಟ ಮಾಡಿ ಒಂದು ದಿವಸ ಫಂಕ್ಷನ್ ಊಟ ಮಾಡಿದರೆ ಎಲ್ಲ ಬಾಯಿ ಹುಣ್ಣಾಗ್ತಾ ಇತ್ತು. ಹಾಗೆ ನನ್ನ ಫ್ರೆಂಡ್ ಹತ್ರ ಹೇಳಿದೆ ನಾನು ಬಾಯಿ ಹುಣ್ಣು ನನಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅಂತ ಕಾಲ್ ಬಂದಿರುವಾಗ. ಅದಕ್ಕೆ ಅವರು ಹೇಳಿದರು ನೀವು ಈ ಥರ ಜ್ಯೂಸ್ ಮಾಡಿ ಕೊಡಿ, ಅರ್ಧ ಗಂಟೆಯಲ್ಲಿ ನಿಮಗೆ ಕಡಿಮೆ ಆಗ್ತದೆ ಅಂತ. ಮಾಡಿ ಕುಡಿದೆ ನಾನು, ನನಗೆ ಕಡಿಮೆ ಆಗಿದೆ. ಹಾಗೆ ನಾನು ನಿಮಗೆ ಸಹ ಒಂದು ಇದನ್ನು ಹೇಳು ಅಂತೇಳಿ ವಿಡಿಯೋ ಮಾಡ್ತಿದ್ದೇನೆ. ಈಗ ನನಗೆ ಬಾಯಿ ಹುಣ್ಣು ಇಲ್ಲ, ಆದರೂ ನಾನು ಯಾರಿಗೆಲ್ಲ ಬಾಯಿ ಹುಣ್ಣು ಉಂಟು ನೋಡಿ ಅವರಿಗೆ ಜ್ಯೂಸನ್ನು ಮಾಡಿಕೊಡಿರಿ. ಜೋರಾದವರಿಗೆ ಒಂದೇ ಸಲಕ್ಕೆ ಕಡಿಮೆ ಆಗಲಿಕ್ಕಿಲ್ಲ, ಒಂದು 3-4 ಸಲ ಕುಡಿಬೇಕಾದಿತ್ತು. ಇದಕ್ಕೆ ನಾನು ಬೆಲ್ಲ ಕೆರೆಸಿ ಹಾಕ್ತೇನೆ. ಈಗ ಬೆಲ್ಲ ನನಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕಿದರೆ ಸಾಕು. ಬೆಲ್ಲ ಈ ಹೆಸರುಕಾಳು ಗ್ರೈಂಡ್ ಮಾಡುವಾಗ ಸಹ ಹಾಕ್ಬೋದು, ನನಗೆ ಕೆರೆಸಿ ಹಾಕ್ತಿದ್ದೇನೆ. ಏಲಕ್ಕಿ ಹಾಕೋದು ಎಂತ ಕೇಂದ್ರೆ ಇದರ ಹಸಿ ಹಸಿ ಒಂಥರ ಸ್ಮೆಲ್ ಬರ್ತದೆ, ಅದು ಕುಡಿಲಿಕ್ಕೆ ಆಗೋದಿಲ್ಲ. ಹಾಗಾದ ಕಾರಣ ಏಲಕ್ಕಿ ಹಾಕೋದು ಏನು ಜ್ಯೂಸ್ ಥರವೇ ಆಗ್ತದೆ. ಇದು ನಾನು ಹಾಲು ಹಾಕ್ತಾ ಇಲ್ಲ ಇವತ್ತು, ಇಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ ನಾನು ಇದನ್ನು ನೋಡಿ. ಜ್ಯೂಸಿಗೆ ನಾನು ಜಾರಲ್ಲಿದ್ದದನ್ನೆಲ್ಲ ಹಾಕಿದ್ದೇನೆ, ಇಷ್ಟು ತೆಳುವಾಗಿದೆ. ತಿಕ್ಕ ಮಾಡಲಿಕ್ಕೆ ಹೋಗಬೇಡಿ, ಕುಡಿಲಿಕ್ಕೆ ಆಗೋದಿಲ್ಲ ತಿಕ್ ಮಾಡಿದರೆ, ಇಷ್ಟು ತೆಳುವಾಗಿರಬೇಕು.
ಎಲ್ಲ ಹಾಕು. ಬೆಲ್ಲ ಕರಗಿಸ್ತೇನೆ ನಾನು. ನಾನು ಇದಕ್ಕೆ ಹಾಲು ಹಾಕಲಿಲ್ಲ, ಹಾಲು ಹಾಕಿದ್ದೇನೆ ಅಂತ ತಿಳ್ಕೊಳ್ಬೇಡಿ. ಹಾಲು ಹಾಕಬೇಕಿದ್ರೆ ಹಾಕ್ಬೋದು, ಆದರೆ ಪ್ಯಾಕೆಟ್ ಹಾಲು ಹಾಕೋದು ಬೇಡ ಅಂತೇಳಿ ಹೇಳ್ತೇನೆ ನಾನು. ಇಲ್ಲಿಯಾದರೂ ನಿಮಗೆ ಊರ ದನದ ಹಾಲು ಸಿಗ್ತದೆ ಆದರೆ, ಫ್ರೆಶ್ ಹಾಲು ಸಿಗ್ತದೆ ಆದರೆ ಹಾಕಿ, ಇಲ್ಲದ್ರೆ ಹಾಕದೆ ಹಾಗೆ ಕುಡಿಬೋದು. ಏಲಕ್ಕಿ ಹಾಕ್ತೇವಲ್ಲ, ಅದರ ಪರಿಮಳವೇ ಇರ್ತದೆ, ಸಾಕಾಗ್ತದೆ. ಬೆಲ್ಲ ಕರಗಿತ್ತು, ಸಾಕಿಗೆ ಗ್ಲಾಸಿಗೆ ಹಾಕ್ತೇನೆ ನಾನು. ನಾನು ಎರಡು ಗ್ಲಾಸ್ ಆಗುವಷ್ಟು ಮಾಡಿದ್ದೇನೆ. ತುಂಬ ಬಾಯಿ ಹುಣ್ಣೀರು ಅವರು, ಡೈಲಿ ಮಾಡಿ ಕುಡಿದು ನೋಡಿ ಹೇಗಾಗ್ತದೆ ಅಂತೇಳಿ. ಒಂದು ಸೈಡ್ ಇಫೆಕ್ಟ್ ಎಲ್ಲ ಇದರಲ್ಲಿ ಏನಿಲ್ಲ, ನಾವು ಹೆಸರು ಕಾಳು ಪದಾರ್ಥ ಹೇಗು ಮಾಡ್ತೇವಲ್ಲ, ಹಾಗೆ ಹಸಿ ಸಹ ತಿನ್ಬೋದು ಮೊಳಕೆ ಬರೆಸಿ. ಹಸಿ ಇದು ಮೊಳಕೆ ಕಾಳು ತುಂಬ ತಿನ್ಲಿಕ್ಕೆ ಆಗೋದಿಲ್ಲ ಅಲ್ಲ. ಜ್ಯೂಸ್ ರೆಡಿಯಾಗಿದೆ, ನಾನು ಕುಡಿತೇನೆ. ನಾನು ಮತ್ತು ಸೃಷ್ಟಿ ಇಲ್ಲಿ ಇಬ್ಬರು ಸೇರಿ ಕುಡಿತಾ ಇದ್ದೇವೆ. ಅವಳ ಹತ್ರ ಹೇಳ್ತಾ ಇದ್ದೇನೆ ನಾನು, ಇಲ್ಲಿ ತುಟಿಯಲ್ಲೇ ಎಲ್ಲ ಬಾಯಲ್ಲೆಲ್ಲ ಹುಣ್ಣು ಬರ್ತದಲ್ಲ, ಅದಕ್ಕೆ ಇದು ಒಳ್ಳೇದಂತೇಳಿ. ಹಾಗೆ ಅದು ನೊರೆ ಉಂಟಲ್ಲ, ಮೀಸೆ ಸಹ ಬರ್ತದೆ ಅಂತೇಳಿ ನಗಡ್ತಾ ಇದ್ದೇವೆ ನಾವು. ನೀವು ಸಹ ಮಾಡಿ ನೋಡಿ, ಕಡಿಮೆ ಇದ್ರೆ ನನಗೆ ಒಂದು ಕಮೆಂಟ್ ಮಾಡಿ ಪ್ಲೀಸ್, ನಿಮ್ಮ ಎಕ್ಸ್ಪೀರಿಯೆನ್ಸ್ ಸಹ ತಿಳಿಸಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ, ಅಲ್ಲಿಯವರೆಗೆ ಥ್ಯಾಂಕ್ ಯು, ಟೇಕ್ ಕೇರ್, ಕೀಪ್ ಸ್ಮೈಲಿಂಗ್.